ಹೆಂಗಿದ್ದೀರಿ ನೀವೆಲ್ಲ ಆರಾಮಿದ್ದೀರಿ ಅಂದ್ಕೊಂಡಿನಿ. ಇವತ್ತು ನಾವು ಇದ್ದೀವಿ ಬಿಜಾಪುರದಾಗ. ನಾ ಆಗಲೇ ಹೇಳ್ದಂಗೆ ನಾವು ಈಗ ನೋಡಿದ್ವಿ ಗೋಲ್ ಗುಮ್ಮಟ್, ಅದು ಭಾರಿ ಫೇಮಸ್ಸು. ನಾವು ಸಣ್ಣವರಿದ್ದಾಗಿಂದ ನೋಡಿದ್ವಿ, ಈಗ ಮತ್ತೆ ರಿಫ್ರೆಶ್ ಆಯಿತು. ಹಾಗೇನೆ ಈಗ ಇನ್ನೊಂದು ಸ್ಮಾರಕ ನಾವು ನೋಡ್ಲಿಕ್ಕೆ ಬಂದೀವಿ, ಅದು ಇಬ್ರಾಹಿಂ ರೋಜಾ. ಬರೀ ನೋಡೋಣ ಹೆಂಗದ. ನಾನು ಮರ್ತೇ ಬಿಟ್ಟಿನಿ ಇದು ಹೆಂಗದ. ಇದು ನಂಗೆ ಭಾಳ ದಿನ ಆದಮೇಲೆ ನೋಡ್ಲಿಕತ್ತೀನಿ. ಬರೀ ಹಂಗಾರೆ ನೋಡೋಣ ಹೆಂಗದ. ಇಬ್ರಾಹಿಂ ರೋಜಾನ ಇಬ್ರಾಹಿಂ ರೌಜಾ ಅಂತಲೂ ಹೇಳ್ತಾರೆ. ಇದು ಟೂಮ್ ಕಾಂಪ್ಲೆಕ್ಸ್ ಇದು. ಹಾಗೆ ಇದು ಇಬ್ರಾಹಿಂ ಆದಿಲ್ ಶಾ ಟೂ, ಅದನ್ನು ಅವ್ರನ್ನ ಇಲ್ಲೇ ಅವ್ರ ಸಮಾಧಿ ಅದ ಅಂತ ಹೇಳ್ತಾರೆ. ಹಾಗೇ ಅವ್ರ ವೈಫ್ ತಾಜ್ ಸುಲ್ತಾನ ಅಂತ ಹೇಳಿದರು, ಅವ್ರದ್ದು ಕೂಡ ಇಲ್ಲೇ ಬಾಡಿನ ಬರಿ ಮಾಡ್ತಾರೆ. ಇದು ಬರಿಯಲ್ ಇದನ್ನೇ ಅದ. ಆಮೇಲೆ ಇದು ಭಾಳ ಒಂದು ರಿಮಾರ್ಕಬಲ್ ಅಚೀವ್ಮೆಂಟ್ ಅಂತಲೇ ಹೇಳ್ತಾರೆ ಇದು ಆದಿಲ್ ಶಾಹಿ ಟೂದು. ಇದು ಒಂದು ಸ್ಕ್ವೇರ್ ಸ್ಟ್ರಕ್ಚರ್ ಅದ, ಹಾಗೆ ಟ್ವಿನ್ ಬಿಲ್ಡಿಂಗ್ಸ್ ಅದ ಅಂತ ಇಲ್ಲೇ. ಕಾರ್ವಿಂಗ್ಸ್ ಚಂದ ಅದ, ಒಳಗೆ ಭಾಳ ತಂಪಿರ್ತದೆ. ಇದನ್ನು ಡಿಸೈನ್ ಮಾಡಿದ್ದು ಒಂದು ಪರ್ಷಿಯನ್ ಆರ್ಕಿಟೆಕ್ಟ್, ಅವ್ರ ಹೆಸರು ಮಲಿಕ್ ಸ್ಯಾಂಡಲ್ ಅಂತ ಹೇಳಿ. ಆಮೇಲೆ ಇದ್ರ ಮೇಲೆ ಈ ವಾಲ್ಸ್ ಮೇಲೆ ಗಾಡಿ ಮೇಲೆ ಎಲ್ಲ ಕುರಾನ್ದು ವರ್ಸಸ್ಗಳನ್ನ ಬರ್ದಾರ ಅಂತ ಹೇಳ್ತಾರೆ. ಇದ್ರ ಡೋಮ್ ಅಂದರೆ ಗುಂಬಜ್ ಏನದಲ್ಲ, ಅದಕ್ಕೆ ಲೋಟಸ್ದು ಬೇಸ್ ಅದ. ಅದ್ರದ್ದು ದಳ ಇರ್ತಾವಲ್ಲ, ಲೋಟಸ್ ದಳದ ಹಂಗೆ ಅದ್ರ ಬೇಸ್ ಅದ. ಹಾಗೇನೆ ಇದು ಒಂದು ಬಿಗ್ ಫೌಂಟೇನ್ ಕೂಡ ಅದ, ಇಲ್ಲಿ ನೀವು ನೋಡ್ಬೋದು. ಭಾಳ ಚಂದ ಅದ ಇದು ನೋಡ್ಲಿಕ್ಕೆ ಸ್ಟ್ರಕ್ಚರ್. ಟ್ವಿನ್ ಕಾಂಪ್ಲೆಕ್ಸಸ್, ಭಾಳ ಬಿಸಿಲಿತ್ತು, ಅದಕ್ಕೆ ಮ್ಯಾಟ್ ಹಾಸ್ಯಾರ, ಅದ್ರ ಮೇಲೆ ನಡ್ಕೊಂಡು ಹೋಗ್ಬೋದು. ಒಳಗೆ ಹೋದ ಕೂಡಲೇ ಏಕ್ದಮ್ ತಂಪು ಇರ್ತದೆ, ಚಲೋ ಇರ್ತದೆ. ಹಾಗೇನೆ ಸಿಮೆಟ್ರಿಕಲ್ ಮೆರಿಟ್ಸ್ ಅವ ಇಲ್ಲೇ. ಮುಂದೆ ಭಾಳ ಚಂದ ಗಾರ್ಡನ್ ಕೂಡ ಅದ, ನಾವೀಗ ನಡ್ಕೋತ ಬಂದ್ವಲ್ಲ ನೋಡ್ಬೋದು. ಆಮೇಲೆ ಈ ಡೋಮ್ಸ್ ಒಳಗೆ ಹಿಂಗೆ ಕಾರ್ವಿಂಗ್ಸು ಭಾಳ ಚಂದ ಆರ್ಕಿಟೆಕ್ಚರ್ ಅದ. ಈ ಡೆಲ್ಲಿ ಒಳಗೆಲ್ಲ ಇರ್ತಾವಲ್ಲ, ಆಲ್ಮೋಸ್ಟ್ ಅದೇ ರೀತಿ ಕೆಲವೊಂದು ಆರ್ಕಿಟೆಕ್ಟ್ಸ್ ಇಲ್ಲೂ ನಾವು ನೋಡ್ಬೋದು. ಫೋಟೋಗ್ರಾಫಿಗೆ ಭಾಳ ಮಂದಿ ಇಲ್ಲಿ ಬರ್ತಾರೆ, ಚಂದ ಇರ್ತದೆ. ಭಾಳಷ್ಟು ಮೂವಿ ಕೂಡ ಇಲ್ಲೇ ಡೈರೆಕ್ಷನ್ ಅಥವಾ ಸಾಂಗ್ಸು ಅಂಥವೆಲ್ಲ ಇಲ್ಲೇ ಮಾಡಿರ್ತಾರೆ. ಚಂದ ಅದ ನೋಡಲಿಕ್ಕೆ, ಭಾಳ ಸಿಮೆಟ್ರಿಕ್, ಫೋಟೋಗ್ರಾಫಿಕಲ್ ಚಲೋ ಇರ್ತದೆ. ಅದಾಗಿತ್ತು ಇಬ್ರಾಹಿಂ ರೋಜಾ. ನೆಕ್ಸ್ಟ್ ಡೇ ನಾವು ಹೋಗಿದ್ವಿ ಶಿವಗಿರಿ. ಇದನ್ನು ಭಾಳ ಚಂದದ, ಶಿವನ ಒಂದು ದೊಡ್ಡ ಮೂರ್ತಿ ಮಾಡ್ಯಾರ. ನೋಡಲಿಕ್ಕೆ ಭಾಳ ಲಕ್ಷಣ ಚಂದದ. ಇದು ನಾ 2ನೇ ಸಲ ಇಲ್ಲಿ ಹೋಗ್ತಿರೋದು. ನನ್ನ ಮಗನಿಗೂ ತೋರಿಸೋಣ ಅಂತ ನಾವು ಕರ್ಕೊಂಡು ಹೋಗಿದ್ವಿ. ಈಗಿಲ್ಲೇ ಕೆಲವೊಂದು ಅಟ್ರಾಕ್ಷನ್ಸು ಮಾಡ್ಯಾರ. ನನ್ನ ಕಸಿನ್ಸ್ ಎಲ್ಲ ಸೇರಿ ಹೋಗಿದ್ವಿ ನಾವು. ಅಲ್ಲೇ ಇದ್ರ ಹತ್ರನೇ ಒಂದು ರುಕ್ಮಾಂಗದ ಒಂದು ಸಮಾಧಿನೂ ಅದ, ಅದನ್ನು ಕೂಡ ನೀವು ಇದ್ರ ಜೋಡಿ ಹೋದರೆ ನೋಡ್ಬೋದು. ಭಾಳ ಸತ್ತುಳೋರು ಅದಾರ. ನೀವು ಅವ್ರು ನಮಸ್ಕಾರ ಮಾಡಿ ಅವ್ರ ಅಂಗಾರ ತೊಗೊಂಡು ಹೋಗಿ ಯಾವುದೇ ರೋಗಗಳಿಗೆ ಆರಾಮಾಗಲಿಕ್ಕೆ ನೀವು ಅದನ್ನ ಹಚ್ಕೋಬೋದು, ಯೂಸ್ ಮಾಡ್ಬೋದು. ಅಲ್ಲಿ ಮಂದಿ ಭಾಳ ನಂಬ್ತಾರೆ. ನಾವು ಕೂಡ 2-3 ಸಲ ಹೋಗೀವಿ, ಚಲೋ ಅನ್ನಿಸ್ತದ ಆ ಜಾಗನೂ. ಹಾಗೆ ಶಿವಗಿರಿ ಒಳಗೆ ಇದೊಂದು ದೊಡ್ಡ ಶಿವನ ಮೂರ್ತಿ, ಅದರ ಸುತ್ತಲೂ ಒಂದು ಪ್ರದಕ್ಷಿಣೆ ಹಾಕುವಂಗೂ ಜಾಗ ಅದ. ಆಮೇಲೆ ಭಾರಿ ಚಂದ ಅಟ್ರಾಕ್ಟಿವ್ ಆಗಿ ಮೂರ್ತಿಗಳನ್ನ ಅಂಥವೆಲ್ಲ ಮಾಡ್ಯಾರ. ಪಾರ್ಕ್ ಗತ್ಲೆ ಮಕ್ಕಳಿಗೆ ಆಟ ಆಡಲಿಕ್ಕೇನು ಜಾಗ ಅದ, ಟ್ರೈನ್ ಅವ, ಕೆಲವೊಂದು ರೈಡ್ಸ್ ಅವ. ಈಗ ಚಂದ ಮಾಡ್ಯಾರ ಇದನ್ನು.
ಎಂಜಾಯ್ ಮಾಡಿದ್ವಿ ನಾವು ಕಸಿನ್ಸ್ ಎಲ್ಲ ಹೋಗಿದ್ರಿಂದ ನಮಗೆ ಮಜಾ ಬಂತು. ಸಣ್ಣ ಹುಡುಗರು ಹೋಗಲಿಕ್ಕೆ ಈ ಜಾಗ ಚಲೋ ಅದ. ಸಂಜೆ ಮುಂದೆ ಹೋದ್ರಂತರೂ ನೀವು ಇನ್ನೂ ಆರಾಮಾಗಿ ತಂಪಾಗಿ ಗಾರ್ಡನ್ ಅದ, ಹಾಗೆ ಈಶ್ವರನ ದರ್ಶನ ಮಾಡಿಕೊಂಡು ಅಲ್ಲೇ ತೀರ್ಥ ಎಲ್ಲ ಕೊಡ್ತಾರೆ, ತೀರ್ಥ ತೊಗೊಂಡು ನಾವು ಒಂದು ರೌಂಡ್ ಹಾಕೋತ ಹೋಗೀವಿ. 지금 우린 함께 할 수 있을까 Baby 네 눈을 보면 알 수 있을까 너도 내 맘과 같았으면 좋겠어 네 조금 느린 발걸음이 나는 좋았어 Barefoot, barefoot Take off your shoes and step in the bed 싶을 때 내가 보고 싶을 때 또 네가 많이 아플 때 이 노래를 들어줘 절대 추운 날은 없을 거야 Cause I'll be with you 오늘도 좋은 꿈만 꿨으면 좋겠어 baby Barefoot, barefoot Take off your shoes and step ಇಲ್ಲೇ ಕೆಲವೊಂದು ಪಕ್ಷಿ ಡಕ್ಸ್ ಅವೆಲ್ಲ ಇಟ್ಟಾರ, ಪಿಜನ್ಸ್ ಅವ, ಪಾರಿವಾಳ ಕಬೂತರ್ ಅಂತ ಹೇಳ್ತೀವಿ, ಅವು ಡಕ್ಸ್ ಅವ. ಮೇಂಟೆನೆನ್ಸ್ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡಬೇಕಿತ್ತು ಅನ್ನಿಸ್ತು, ಆದರೂ ಹುಡುಗರಿಗೆ ನೋಡ್ಲಿಕ್ಕೆ ಚಂದದ, ಭಾಳಷ್ಟು ವೆರೈಟೀಸ್ ಅವ. ನನ್ನ ಮಗ ಎಂಜಾಯ್ ಮಾಡಿದ ಅಲ್ಲೇ. ಹಾಗೆ ಕೆಲವೊಂದು ಊಟ ಮಾಡ್ಲಿಕ್ಕತ್ತಿದ್ದು, ಗಿಡ ಎಲ್ಲ ತಿನ್ಲಿಕ್ಕತ್ತಿದ್ದು. ಮುಂಜಾನೆ ನಾವು ಹೋಗಿದ್ವಿ, ಹಾಗಾಗಿ ನಮಗೆ ಬ್ರೈಟ್ಲಿ ನೋಡ್ಲಿಕ್ಕೆ ಸಿಕ್ತು. ಎಲ್ಲ ಈ ಕೇಜ್ ಒಳಗವ, ಬಟ್ ಡೆಫಿನೆಟ್ಲಿ ಗುಡ್, ಚಲೋ ಅನ್ನಿಸ್ತದ ನೋಡಲಿಕ್ಕೆ. ಎಮ್ಮು ಕೆಲವೊಂದು ಅಂಥವು ಪಕ್ಷಿಗಳವ ಇಲ್ಲೇ. 지금 우린 함께 할 수 있을까 Baby 네 눈을 보면 알 수 있을까 너도 내 맘과 같았으면 좋겠어 네 조금 느린 발걸음이 나는 좋았어 Barefoot, barefoot Take off your shoes and step in the bed 가고 싶을 때 내가 보고 싶을 때 또 네가 많이 아플 때 이 노래를 들어줘 절대 추운 날은 없을 거야 Cause I'll be with you 오늘도 좋은 꿈만 꿨으면 좋겠어 baby Barefoot, barefoot Take off your shoes and step in the bed Barefoot, barefoot 우린 같은 온도에 있어 푸른 네 바닷속은 얼마나 ಆಮೇಲೆ ನಾವು ರಿಫ್ರೆಶಿಂಗ್ ಸೋಡಾ ಕುಡಿದ್ವಿ. ಇದ್ರದ್ದೊಂದು ಶಾರ್ಟ್ ಅದ ಅಪ್ಲೋಡೆಡ್.
ಸೊ ನೋಡಿರಿ, ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ಬಾಯ್.